ನಿಮಗೆ ಅಭಿನಂದನೆಗಳನ್ನ ಹೇಳ್ತೇನೆ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಮಾತಾಡ್ತಾ, ಏನು ಈ ಅನ್ಪ್ರೆಸಿಡೆಂಟೆಡ್ ಫ್ಲಡ್ ಆಗಿದೆ ಅದಕ್ಕೆ ಗ್ಲೋಬಲ್ ವಾರ್ಮಿಂಗ್ ಕಾರಣ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಅದನ್ನೇ ನಡಹಳ್ಳಿಯವರು ಸಹ ಹೇಳಿದ್ರು. ನನಗನ್ಸುತ್ತೆ ನಾನು ಅಧ್ಯಯನ ಮಾಡ್ದಂಗೆ, ದ ನೇಚರ್ ವಿಲ್ ಆಲ್ವೇಸ್ ಮೇಂಟೈನ್ ಇಟ್ಸ್ ಈಕ್ವಿಲಿಬ್ರಿಯಂ. ನಾವು ಮನುಷ್ಯರು ಯಾವಾಗ ಅದನ್ನು ಏರ್ಪೇರ್ ಮಾಡ್ತೀವೋ ಪ್ರಕೃತಿ ತನ್ನನ್ನು ತಾನು ಸರಿ ಮಾಡ್ಕೊಳ್ಳುತ್ತೆ. ಆ ಸರಿ ಮಾಡ್ಕೊಳ್ಳೋ ಪ್ರಕ್ರಿಯೆಯಲ್ಲಿ ನಾವೆಲ್ಲ ಈ ರೀತಿ ಅನಾಹುತಕ್ಕೆ ಸಿಕ್ಕಾಕೋತೀವಿ ಅಂತ ನನ್ನ ಅಭಿಪ್ರಾಯ. ಈ ಸಂದರ್ಭದಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾವೇರಿ ನದಿ ದಡದಲ್ಲಿ 5 ಗ್ರಾಮಗಳು ಬರ್ತದೆ. 5 ಗ್ರಾಮಗಳಲ್ಲಿ ಈ ಬಾರಿ ಕಂಪ್ಲೀಟ್ಲಿ ಇಡೀ ಗ್ರಾಮ ಜಲಾವೃತ ಆಗಿತ್ತು. ಕಳೆದ ಬಾರಿನೂ ಸಹ ಪ್ರವಾಹ ಬಂದಿತ್ತು. ಕಳೆದ ಬಾರಿ ನಮಗೆ ಒಂದು 60-70 ಸಾವಿರ ಕ್ಯೂಸೆಕ್ಸ್ ನೀರು ಬಂದು ಒಂದು 99 ಮನೆಗಳು ಡ್ಯಾಮೇಜ್ ಆಗಿತ್ತು, ಪಾರ್ಷಿಯಲಿ ಡ್ಯಾಮೇಜ್ ಆಗಿತ್ತು. ಈ ಸಾರಿ 2.5 ಲಕ್ಷ ಕ್ಯೂಸೆಕ್ಸ್ ನೀರು ಬಂತು. ಈ 2.5 ಲಕ್ಷ ಕ್ಯೂಸೆಕ್ಸ್ ನೀರು ಕಬಿನಿ ಮತ್ತು KRS ಇಂದ ಬಂದಿದ್ದು. ನಮಗೆ ಇದು ಬರುತ್ತೆ ಗೊತ್ತಾದ ತಕ್ಷಣ ನಾವು ಪ್ಲಾನ್ ಮಾಡಿಕೊಂಡ್ವಿ, ತಾಲೂಕಾಡಳಿತ ಜಿಲ್ಲಾಡಳಿತ ಪ್ಲಾನ್ ಮಾಡಿಕೊಂಡ್ವಿ. ಈ ಫ್ಲಡ್ ಆದಾಗ ಮೊದಲು ನಾವು ಪ್ರಿಕಾಷನರಿ ಮೆಥಡ್ಸನ್ನು ಮಾಡ್ಕೋಬೇಕಾಗುತ್ತೆ. ಎರಡನೇದು ರೆಸ್ಕ್ಯೂ ಆಪರೇಷನ್ನು, ಮೂರನೇದು ರಿಹಾಬಿಲಿಟೇಷನ್. ಭಾಳ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ರಿಂದ ನಮಗೆ ಎಕ್ಸೆಪ್ಟ್ 1 ಹಸು ನೀರಲ್ಲಿ ಕೊಚ್ಕೊಂಡೋಗಿದ್ ಬಿಟ್ಟರೆ ಪ್ರಾಣಹಾನಿ ಆಗಿಲ್ಲ. ಸುಮಾರು 242 ಹೆಕ್ಟೇರ್ ಭೂಮಿನಲ್ಲಿ ಬೆಳೆ ನಾಶ ಆಗಿದೆ. ಕಳೆದ ಬಾರಿ ಫ್ಲಡ್ ಆದಾಗ NDRF ಗೈಡ್ಲೈನ್ಸ್ ಪ್ರಕಾರ ನಮಗೆ ಪರಿಹಾರ ಕೊಡೋಕ್ಕೆ ಸಾಧ್ಯ ಆಗಿದ್ದು 2800 ರಿಂದ 3800 ಮನೆಗಳು ಡ್ಯಾಮೇಜ್ ಆಗಿದ್ದಕ್ಕೆ ಹೆಚ್ಚು ಅಂದರೆ 98,000 ನಾವು ಪರಿಹಾರ ಕೊಟ್ಟಿದ್ದು. ಈ ಬಾರಿಯ ವಿಶೇಷ ಏನು ಅಂತಂದರೆ ಈ ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವ್ರನ್ನ ಮತ್ತು ಅವರ ಸರ್ಕಾರ ನಾನು ಅಭಿನಂದಿಸ್ತೇನೆ. ಫ್ಲಡ್ ತಕ್ಷಣ ಪರಿಹಾರವನ್ನು NDRF ನಾರಮ್ಸ್ ಅಲ್ಲಿ ಇರಲಿ ಅಂತ ಹೇಳಿ ಪ್ರತಿ ಕುಟುಂಬಕ್ಕೆ 10,000 ರೂಪಾಯಿ ಅವರ ಪಾತ್ರೆ ಪರಿಕರಗಳು ಏನು ಹಾಳಾಗಿದೆ ಅದನ್ನು ಕೊಂಡ್ಕೊಳ್ಳಿ ಅಂತ ಹೇಳಿ 10,000 ಘೋಷಣೆ ಮಾಡಿದ್ರು. ನಾವು 1 ವಾರದಲ್ಲಿ ಅವರ ಅಕೌಂಟ್ಗೆ 10,000 ರೂಪಾಯಿ ಡೆಪಾಸಿಟ್ ಮಾಡಿದ್ವಿ. ಸುಮಾರು 52 ಲಕ್ಷ ಹಣವನ್ನು ಡೆಪಾಸಿಟ್ ಮಾಡಿಕೊಂಡ್ವಿ. ಅವರು ಮನೆ ಕಳ್ಕೊಂಡಿದ್ದಾರೆ, ಪಾರ್ಷಿಯಲಿ ಡ್ಯಾಮೇಜ್ ಆಗಿದೆ, ಬೆಳೆ ಕಳ್ಕೊಂಡಿದ್ದಾರೆ. ಆದರೆ 10,000 ಘೋಷಣೆ ಮಾಡ್ತಿದ್ದಂಗೆ ಅವ್ರಿಗೆ ಸಮಾಧಾನ ಆಯಿತು, ಸರ್ಕಾರ ನಮ್ಮ ಪರವಾಗಿದೆ ಅನ್ನೋ ಅಂತ ಸಮಾಧಾನ ಆಯಿತು. ಅದಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ನಾನು ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತೇನೆ. ಇದ್ರ ಜೊತೆಗೆ 27 ಮನೆಗಳು ಸಂಪೂರ್ಣ ನಾಶ ಆಗಿದೆ. ಅವ್ರಿಗೀಗಾಗಲೇ 1 ಲಕ್ಷ ರೂಪಾಯಿ ಕೊಟ್ಟು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಫೌಂಡೇಶನ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. GPS ಮೂಲಕ ಅಪ್ಲೋಡ್ ಮಾಡಿದ ತಕ್ಷಣ ಉಳಿದ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾರೆ. 5 ಲಕ್ಷದಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. 25% ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ಈಗಾಗಲೇ ಮೊದಲನೇ ಕಂತು ಅಂತ 25,000 ಕೊಟ್ಟಿದ್ದಾರೆ ಸರ್ಕಾರ. ಇನ್ನೂ 75,000 ಕೊಡಲಿಕ್ಕೆ ರೆಡಿ ಇದ್ದಾರೆ. ಮತ್ತು 15-25% ಹಾನಿಯಾಗಿರ್ತಕ್ಕಂಥ 65 ಮನೆಗಳಿಗೆ ಒಟ್ಟು 25,000 ಕೊಡೋವಂಥ ಒಂದು ನಿಯಮ ಮಾಡಿಕೊಂಡ್ರು. ಅದು 25,000 ಕೊಟ್ಟಿದ್ದೀವಿ. ಮತ್ತು ದನದ ಕೊಟ್ಟಿಗೆಗಳು, ಗುಡಿಸಲುಗಳು ಹಾನಿಯಾಗಿರೋದಕ್ಕೆ ಎಷ್ಟೆಷ್ಟು ಅನುದಾನವನ್ನು ಕೊಡಬೇಕು ಅದೆಲ್ಲ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಇಲ್ಲಿ ಹಿರಿಯ ಮತ್ತು ಅನುಭವಿ ಶಾಸಕರುಗಳಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ವಿಚಾರನ ಇಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನನಗನ್ಸುತ್ತೆ. ನನಗೆ ಗೊತ್ತಿಲ್ಲ, ನಾನು ಮೊದಲನೇ ಬಾರಿ ಶಾಸನಸಭೆಗೆ ಬಂದಿರೋನು, ತಾವು ಅಧ್ಯಕ್ಷರ ಪೀಠದಲ್ಲಿ ಕೂತಿರೋದ್ರಿಂದ ತಾವು ಕೂಡ ಯೋಚನೆ ಮಾಡಬೇಕು. ನೋಡಿ, ನಿನ್ನೆ ಮಾತಾಡ್ತಾ ಸನ್ಮಾನ್ಯ ಸಿದ್ದರಾಮಯ್ಯನವರು, ವಿರೋಧ ಪಕ್ಷ ನಾಯಕರು ಮತ್ತು ಕೆಲವರು ಎಲ್ಲರೂ ಮಾತಾಡ್ತಾ ಹೇಳಿದ್ದು, 2005 ಪ್ರವಾಹ ಬಂದಾಗ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದರು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳು ಬಂದು ತಕ್ಷಣ 500 ಕೋಟಿ ಪರಿಹಾರ ಕೊಟ್ಟರು.
2009 ಒನ್ಸ್ ಅಗೇನ್ ಸನ್ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು, ಆಗ 1,703 crore ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿದ್ರು ಅಂತ ಹೇಳಿದ್ರು. ಈ ಬಾರಿ ನಮಗೆ ಸರ್ಕಾರದ ಲೆಕ್ಕಾಚಾರದ ಪ್ರಕಾರ 32-33,000 crore ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಕೊಟ್ಟಿರ್ತಕ್ಕಂಥದ್ದು 1,200 crore. ನನಗೆ ನನ್ನನ್ನು ಕಾಡ್ತಾ ಇರೋ ಪ್ರಶ್ನೆ ಏನು ಅಂತಂದರೆ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಅಂದರೆ ನಮ್ಮ ರಾಜ್ಯದಿಂದ ಕರ್ನಾಟಕ ರಾಜ್ಯದಿಂದ ತೆರಿಗೆ ರೂಪದಲ್ಲಿ ಎಷ್ಟು ಆದಾಯ ಕೊಡ್ತಾ ಇದ್ದೀವಿ? 2018-19 ನಾವು ಕೇಂದ್ರ ಸರ್ಕಾರದ ಭಾಗ ಜಿ ಎಸ್ ಟಿನಲ್ಲಿ 67,870 crore ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಇನ್ಕಮ್ ಟ್ಯಾಕ್ಸ್, ಕಾರ್ಪೊರೇಷನ್ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸು, ಅದರ ಟ್ಯಾಕ್ಸಸ್ ಎಲ್ಲ ಸೇರಿ 119,000 crore. ಇನ್ನು ಕಸ್ಟಮ್ಸ್ ಡ್ಯೂಟಿ, ಪೆಟ್ರೋಲಿಯಂ ಪ್ರಾಡಕ್ಟ್ಸಿಂದ ಮಾರಾಟ ಆಗ್ತಕ್ಕಂಥದ್ದು ಎಲ್ಲ ಸೇರಿದ್ರೆ ಹೆಚ್ಚು ಕಡಿಮೆ 200,000 crore ಆದಾಯವನ್ನು ಕರ್ನಾಟಕ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದೆ. ಅದು ಯಾರ ಸರ್ಕಾರ ಇರಲಿ, ಅದು ಯು ಪಿ ಎ ಇರಲಿ, ಎನ್ ಡಿ ಎ ಇರಲಿ, ನಮ್ಮ ರಾಜ್ಯದಿಂದ ಕೊಡ್ತಾ ಇದ್ದೀವಿ. ಇಡೀ ದೇಶದಲ್ಲೇ 2nd ನಾವು. ವಿ ಆರ್ ವೆರಿ ಹಾನೆಸ್ಟ್ ಟ್ಯಾಕ್ಸ್ ಪೇಯರ್ಸ್. ಇಷ್ಟೆಲ್ಲ ಮಾಡುವಾಗ ಸರ್ಕಾರ ವಾಪಸ್ ನಮ್ಗೆ ಎಷ್ಟು ಕೊಡ್ತಾ ಇದೆ ಅಂತ ನೋಡಿದಾಗ 2018-19 ನಮಗೆ 37,145 crore ಕೊಟ್ಟಿದ್ದಾರೆ, ವಿವಿಧ ಕೇಂದ್ರ ಯೋಜನೆಗಳಿಗೆ ಕೊಟ್ಟಿದ್ದಾರೆ. ಈಗ ಇದು ಎಮರ್ಜೆನ್ಸಿ ಪೀರಿಯಡ್. ನಾನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ವಿಶೇಷವಾದಂಥ ಅಭಿಪ್ರಾಯ ಇಟ್ಕೊಂಡಿರೋನು, ಯಾಕೆಂದ್ರೆ ತುಂಬ ಸೂಕ್ಷ್ಮವಾಗಿ ಎಲ್ಲವನ್ನ ನೋಡ್ತಕ್ಕಂಥವ್ರು. ಅವರು ನಮ್ಮ ರಾಜ್ಯ ಸರ್ಕಾರ, ಅದರಲ್ಲೂ ವಿಶೇಷವಾಗಿ BJP ಸರ್ಕಾರ ಇದೆ ರಾಜ್ಯದಲ್ಲಿ, ಕೇಂದ್ರದಲ್ಲೂ BJP ಸರ್ಕಾರ ಇದೆ. ಸನ್ಮಾನ್ಯ ಯಡಿಯೂರಪ್ಪನವರು ಬಹಳ ಇಫೆಕ್ಟಿವ್ ಆಗಿ ಸೈಲೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಆತ್ಮವಿಶ್ವಾಸ, ಶಕ್ತಿ ತುಂಬುವಂಥ ಕೆಲಸ ಮಾಡಬಹುದಿತ್ತೇನೋ ಕೇಂದ್ರ ಸರ್ಕಾರ ಅಂತ ನನ್ನ ಭಾವನೆ. ಆದ್ರಿಂದ ನನಗನ್ಸೋದು ಈ NDRF ಗೈಡ್ಲೈನ್ಸ್ ಅನ್ನೋದು, ನನಗೆ ಗೊತ್ತಿಲ್ಲ 1,200 crore 1,700 crore ಯಾಕೆ ಕೊಡ್ತಾ ಇದ್ದಾರೆ, ವಾಟ್ ಆರ್ ದ ಪ್ಯಾರಾಮೀಟರ್ಸ್ ನನಗೆ ಗೊತ್ತಿಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ನನ್ನನ್ನು ಎನ್ಲೈಟನ್ ಮಾಡಿ, ಇದು ಯಾವ ಲೆಕ್ಕಾಚಾರದ ಮೇಲೆ ಇಷ್ಟು ಕೊಡ್ತಾ ಇದ್ದಾರೆ ಅಂತ. ನಮಗೆ 37,145 crore ಕೇಂದ್ರದ ಅನುದಾನ ನಮ್ಮ ರಾಜ್ಯಕ್ಕೆ ಎಷ್ಟು ಬರ್ತದೆ, ಅದು ನಾವು ಕೊಡ್ತಾ ಇರುವಂತಹ ತೆರಿಗೆನಲ್ಲಿ ಜಸ್ಟ್ 15-16%. ಉತ್ತರ ಪ್ರದೇಶ 20 crore ಜನಸಂಖ್ಯೆ ಇರತಕ್ಕಂಥ ಪ್ರದೇಶ, ಉತ್ತರ ಪ್ರದೇಶದಲ್ಲಿ ಎಷ್ಟು ಟ್ಯಾಕ್ಸ್ ಕೊಡ್ತಾ ಇದ್ದಾರೋ ಕೇಂದ್ರ ಸರ್ಕಾರಕ್ಕೆ, 6 crore ಜನಸಂಖ್ಯೆ ಇರತಕ್ಕಂಥ ನಮ್ಮ ರಾಜ್ಯದಲ್ಲಿ ನಾವು ಅಷ್ಟೇ ಕೊಡ್ತಾ ಇದ್ದೀವಿ. ಅವ್ರಿಗೆ 17% ಕೊಡ್ತಾ ಇದ್ದಾರೆ, ಮೇ ಬಿ ಬಿಕಾಸ್ ಆಫ್ ಪಾಪ್ಯುಲೇಷನ್. ಆದರೆ ಈ ಸಿಸ್ಟಮ್ ಚೇಂಜ್ ಆಗಬೇಕು. ಇದು ಸಿಸ್ಟಮ್ ಚೇಂಜ್ ಆಗಲಿಲ್ಲ ಅಂತಂದರೆ ನನಗನ್ಸುತ್ತೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧದಲ್ಲಿ ಎಲ್ಲೋ ಸಣ್ಣ ಪ್ರಮಾಣದ ಅನುಮಾನ ಶುರುವಾಗುತ್ತೆ. ವಿ ಶುಡ್ ನಾಟ್ ಬಿ ಸಸೆಪ್ಟಬಲ್ ಟು ದ ಎಜಿಮನಿ ಆಫ್ ಎನಿಬಡಿ ಫಾರ್ ದ ಮ್ಯಾಟರ್. ನಾವು ತೆರಿಗೆ ಕೊಡ್ತಾ ಇದ್ದೀವಿ, ನಮ್ಗೆ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ನಾನು ಹೇಳ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚರ್ಚೆ ಆಗ್ತಾ ಇದೆ ಇದು. ಆದ್ದರಿಂದ ದಯಮಾಡಿ ಕೇಂದ್ರ ಸರ್ಕಾರಕ್ಕೆ ನಾನು ಈಗಲೂ ಕೂಡ ಮನವಿ ಮಾಡ್ತೀನಿ, ಪ್ಲೀಸ್ ಕಮ್ ಟು ಅವರ್ ರೆಸ್ಕ್ಯೂ. ಲಕ್ಷಾಂತರ ಜನ ಬೀದಿಗೆ ಬಿದ್ದಿದ್ದಾರೆ, ಅವರನ್ನು ಕಾಪಾಡಲಿಕ್ಕೆ ದಯಮಾಡಿ ಬನ್ನಿ. ಲೆಟ್ ಅಸ್ ನಾಟ್ ಡೂ ಎನಿ ಪಾಲಿಟಿಕ್ಸ್ ಇನ್ ದಿಸ್. ಯಡಿಯೂರಪ್ಪನವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣ ಯಡಿಯೂರಪ್ಪನವರು ಅನ್ನೋದನ್ನು ನಾವು ಮರಿಬಾರ್ದು. ನಾನು ಐ ಡೋಂಟ್ ಬಿಲಾಂಗ್ ಟು BJP ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, JDS. ಐ ಆಮ್ ಎನ್ ಇಂಡಿಪೆಂಡೆಂಟ್ MLA. ನನ್ನ ಅಭಿಪ್ರಾಯ ಯಾವ ನಿಷ್ಕಲ್ಮಶವಾಗಿ ಹೇಳ್ತಾ ಇದ್ದೀನಿ. ಅಂಥ ಎಫೆಕ್ಟಿವ್ ಲೀಡರ್ಶಿಪ್ ಕೊಟ್ಟು ಸರ್ಕಾರನ ತಗೊಬಂದು ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರೋ ಮುಖ್ಯಮಂತ್ರಿಗೆ ನೀವು ಬೆನ್ತಟ್ಟಿ, ದಯಮಾಡಿ ನೀವು ಬೆನ್ತಟ್ಟಿ ಅವ್ರಿಗೆ. ನಾವೆಲ್ಲರೂ ಜೊತೇಲಿ ಇರ್ತೀವಿ, ಅವ್ರಿಗೆ ಬೆನ್ತಟ್ಟಿ. ಇನ್ನು ಉಳಿದ 3.5 years ಅವರು ಕೆಲಸ ಮಾಡಲಿ, ಕರ್ನಾಟಕದಲ್ಲಿ ಒಂದು ಹೊಸ ಪರ್ವ ಶುರುವಾಗ್ತದೆ, ನಾವೆಲ್ಲ ಅವ್ರ ಜೊತೆಗಿರ್ತೀವಿ. ಇದಿಷ್ಟನ್ನ ನಾನು ತಮ್ಮ ಹಿರಿಯ ನಾನು ಸಿದ್ದರಾಮಯ್ಯನವರು ಇರಬೇಕಾಗಿತ್ತು, ರಮೇಶ್ ಕುಮಾರ್ ಸಾಹೇಬ್ರು ಇರಬೇಕಾಗಿತ್ತು, ಅವ್ರ ಮುಂದೆ ಇದನ್ನು ಪ್ರಸ್ತಾಪ ಮಾಡಬೇಕಾಗಿತ್ತು. ಲೆಟ್ ಅಸ್ ನಾಟ್ ಡೂ ಎನಿ ಪಾಲಿಟಿಕ್ಸ್ ಇನ್ ದಿಸ್. ಕೇಂದ್ರ ಸರ್ಕಾರಕ್ಕೆ ಈ ಸದನದ ಮೂಲಕ ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ನಮ್ಮ ಭಾಗದ ಹಣವನ್ನು ನಮಗೆ ಕೊಡಿ, ಸರ್ಕಾರ ಚೆನ್ನಾಗಿ ನಡೆಯುತ್ತೆ. ಥ್ಯಾಂಕ್ ಯು. UT ಖಾದರ್ ಅವರು.